ಈಗ ಡಿಕೆಶಿ ಅವರು ಕೂಡ ಈ ವಿಚಾರಕ್ಕೆ ಎಂಟ್ರಿ ಆಗಿದ್ದಾರೆ. ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ಎಚ್ಚರಿಕೆಯಿಂದ ಹೇಳಿಕೆಯನ್ನ ಕೊಡಬೇಕು ಅಂತ ಸುಮಲತಾಗೆ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ತಿರುಗೇಟನ್ನ ಕೊಟ್ಟಿದ್ದಾರೆ. KRS ವಿಚಾರದಲ್ಲಿ ಮಂಡ್ಯ ಸಂಸದೆ ಸುಮಲತಾಗೆ ಡಿಕೆಶಿ ಟಾಂಗ್ ಕೊಟ್ಟಿದ್ದಾರೆ. ಡ್ಯಾಮ್ ಬಿರುಕು ಬಿಟ್ಟಿದೆ ಅಂತ ಆತಂಕ ಹುಟ್ಟಿಸೋ ಚೀಪ್ ಪಾಪ್ಯುಲಾರಿಟಿ ನನಗೆ ಬೇಡ, ಜನರಲ್ಲಿ ಆತಂಕ ಹುಟ್ಟಿಸೋದು ಬೇಡ ಅಂತ ಹೇಳೋದ್ರ ಮೂಲಕ ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ಎಚ್ಚರಿಕೆಯಿಂದ ಇರಬೇಕು, ಜೊತೆಗೆ ಎಚ್ಚರಿಕೆಯಿಂದ ಹೇಳಿಕೆಯನ್ನ ಕೊಡಬೇಕು, ಜನರಿಗೆ ಆತಂಕ ಹುಟ್ಟಿಸೋದು ಸಮಂಜಸ ಅಲ್ಲ ಅಂತ ಡಿಕೆಶಿ ಕೂಡ ಟಾಂಗ್ ಕೊಟ್ಟಿದ್ದಾರೆ. ಮಾಜಿ ಸಂಸದೆ ಸುಮಲತಾ ಅವರಿಗೆ ಡ್ಯಾಮ್ ಬಿರುಕು ಬಿಟ್ಟಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ KRS ಡ್ಯಾಮ್ ಬಿರುಕು ಬಿಟ್ಟಿದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಸದ ಪ್ರತಾಪ್ ಸಿಂಹ ಅವರು ಕೂಡ ಇದೇ ಮಾತನ್ನ ಹೇಳಿದ್ರು. ಆತಂಕಗೊಳಿಸೋ ಅಂದ್ರೆ ಜನರಿಗೆ ಆತಂಕ ಉಂಟ ಮಾಡೋದು ಬೇಡ, ಡ್ಯಾಮ್ ವಿಚಾರ ಇವ್ಯಾವುದು ಕೂಡ ಸಣ್ಣ ಪುಟ್ಟ ವಿಚಾರ ಅಲ್ಲ, ಇದು ನಿಜಕ್ಕೂ ದೊಡ್ಡ ವಿಚಾರ, ಬಹಳ ಜವಾಬ್ದಾರಿಯುತ ಹೇಳಿಕೆಯನ್ನ ಕೊಡಬೇಕಾಗುತ್ತೆ ಅಂತ ಹೇಳಿದ್ರು. ಇದೀಗ ಡಿಕೆಶಿ ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಟಾಂಗ್ ಕೊಟ್ಟಿದ್ದಾರೆ. ಆತಂಕ ಹುಟ್ಟಿಸುವಂತಹ ಚೀಪ್ ಪಾಪ್ಯುಲಾರಿಟಿ ನನಗೆ ಬೇಡ, ಕೊಡೋದು ಬೇಡ, ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಾರೆ, ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕು, ಜನರಿಗೆ ಹೇಳಿಕೆ ಕೊಡ್ಬೇಕಾದ್ರೆ ಹಿಂದೆ ಮುಂದೆ ಯೋಚನೆ ಮಾಡಿ ನಾನು ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಡ್ತಾ ಇದ್ದೀನಿ, ಯಾವ ರೀತಿಯ ಹೇಳಿಕೆ ಕೊಡ್ತಾ ಇದ್ದೀನಿ, ಇದರಿಂದ ಆಗೋ ಡ್ಯಾಮೇಜ್ಗಳೇನು, ಇದೆಲ್ಲವನ್ನ ಯೋಚನೆ ಮಾಡಬೇಕಾಗತ್ತೆ ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ಅಂತ ಇದೀಗ ಡಿಕೆಶಿ ಸಂಸದೆ ಸುಮಲತಾ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಮಂಡ್ಯ ಸಂಸದೆ ಸುಮಲತಾ ಅವರಿಗೆ ಡಿಕೆಶಿ ಅವರ ಟಾಂಗ್, ಜವಾಬ್ದಾರಿಯುತವಾಗಿ ಹೇಳಿಕೆಯನ್ನ ಕೊಡಬೇಕು ಅನ್ನುವಂತಹ ವಿಚಾರವನ್ನ ಹೇಳಿದ್ದಾರೆ. ಆತಂಕ ಹುಟ್ಟಿಸುವಂತಹ ಚೀಪ್ ಪಾಪ್ಯುಲಾರಿಟಿ ನನಗೆ ಬೇಡ ಅನ್ನೋ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ವಿಚಾರಕ್ಕೆ ಸಂಬಂಧ ಎಸ್ಪೆಷಲಿ ಮಂಡ್ಯದ್ದು KRS ಸುತ್ತಮುತ್ತ ಬೇಬಿ ಬೆಟ್ಟ ಇದು ಇವತ್ತಿಗೂ ಕೂಡ ಚರ್ಚೆ ಆಗ್ತಾ ಇದೆ. ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಾ ಅಥವಾ ಅಲ್ಲಿನ ಗಲಾಟೆಗೆ ಏನು ಹೇಳ್ತೀರಾ? ನನಗೆ ಯಾವ ಗಣಿಗಾರಿಕೆ ವಿಚಾರನೋ, ನಾನು ಒಂದಷ್ಟು ದಿನ ಜಿಲ್ಲಾ ಮಂತ್ರಿ ಇದ್ದೆ ಮಂಡ್ಯಕ್ಕೆ, ಒಂದಿನನೋ ಒಂದು ತಿಂಗಳು ಎಷ್ಟು 6 ತಿಂಗಳು ಎಷ್ಟೋ ಇದ್ದೆ ನಾನು. ಈಗ ರೀಸೆಂಟಾಗೂ ಇದ್ದೆ ನಾನು, ಹಿಂದೆ ಸಿದ್ದರಾಮಯ್ಯ ಗೌರ್ಮೆಂಟಲ್ಲೂ ಇದ್ದೆ ನಾನು, ಈಗ ನೀರಾವರಿ ಮಂತ್ರಿನೂ ಆಗಿದ್ದೆ. ಯಾರು ಬಂದು ಯಾವ ಗಣಿಗಾರಿಕೆ ಸುದ್ದಿನೂ ಏನು ಮಾತಾಡಕ್ಕೆ ಹೋಗಿ ಸಿ ಎಲ್ಲೋ ಒಂದು 10 ಕಿಲೋಮೀಟ್ರು 15 ಕಿಲೋಮೀಟ್ರು 20 ಕಿಲೋಮೀಟ್ರಿಗೂ ಆ ಜಲ್ಲಿ ಕಲ್ಗೂ ಏನು ವ್ಯತ್ಯಾಸ, ದಟ್ ಡಸಂಟ್ ಮೇಕ್ ಎನಿ ಡಿಫ್ರೆನ್ಸ್. ಅದಕ್ಕೆಲ್ಲ ಬೌಂಡ್ರಿ ಇದೆ, ಯಾರ್ಡ್ ಸ್ಟಿಕ್ ಇದೆ, ಲೆಕ್ಕಾಚಾರ ಇದೆ, ಮೈನಿಂಗ್ ಡಿಪಾರ್ಟ್ಮೆಂಟ್ ಇದೆ, ಮೈನ್ಸನ್ ಜಿಯಾಲಜಿ ಇದೆ. ಅದಕ್ಕೋಸ್ಕರ 100 ಜನ ಇಂಜಿನಿಯರ್ನ ನೇಮಕ ಮಾಡಿದ್ದೀವಿ, ಅವ್ರು ನೋಡ್ಕೊಳ್ತಾರೆ. ನಾವು ನಿಮ್ಮ ಹತ್ರ ಮಾಡಿಕೊಂಡು ಆ ಜನಕ್ಕೆ ಆತಂಕ ಮೂಡಿಸಿಸ್ಬಿಟ್ಟು ಕಾವೇರಿ ಗಂಟ ಎಲ್ಲ ಜನರಿಗೆ ಬಿರುಕು ಬಿಟ್ಬಿಟ್ಟದೆ, ಅದು ಬಿಟ್ಬಿಟ್ಟದೆ ಅಂತ ನನಗೆ ಆ ಚೀಪ್ ಪಾಪ್ಯುಲಾರಿಟಿ ಮೇಲೆ ನಾನು ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಇಟ್ ಇಸ್ ಎ ವೆರಿ ಸೆನ್ಸಿಟಿವ್ ಇಶ್ಯೂ. ಈ ದೇಶ, ಈ ರಾಜ್ಯದ ಆಸ್ತಿ ಬಗ್ಗೆ ನಾವು ಜವಾಬ್ದಾರಿ ಸ್ಥಾನದಲ್ಲಿ ಇಟ್ಕೊಂಡು, ಯಾರು ನಮ್ಮ ಮನೇಲಿ ಹೇಳ್ತಿದ್ರು ಎಲ್ಲ ಗಾಬರಿ ಆಗ್ಬಿಟ್ಟಿದ್ದಾರೆ. ಏನೇ ಆಗಲಿ, ಈಗ ನೋಡಿ ಅದೇನಾದ್ರು ಸ್ವಲ್ಪ ಕೆಳಗಡೆ ಡೌನ್ ದಿ ಲೈನ್ ಎಲ್ಲ ನಾಳೆ ಬೆಳಗ್ಗೆ ರೀ, ನಾವೆಲ್ಲ ಅರ್ಕಾವತಿ ಒಳೆ ಪಕ್ಕ ಇರೋರು, ಕಾವೇರಿ ಅರ್ಕಾವತಿ ಒಳೆ ಪಕ್ಕ ನಾವು ಇರೋರೆಲ್ಲ, ನಮ್ಗೆ ಗೊತ್ತಿರೋದ್ರಿಂದ ಎಫೆಕ್ಟ್ ಎಷ್ಟು ಆಗ್ತದೆ, ಏನಾಗ್ತದೆ ಅಂತ. ಸರ್, ಗಣಿಗಾರಿಕೆಯಿಂದ ತೊಂದರೆ ಇಲ್ಲ ಅಂತೀರಾ ಸರ್ KRS ಡ್ಯಾಮ್ಗೆ? ಆ ಸುದ್ದಿನೇ ನಮ್ಗೆ ಗೊತ್ತಿಲ್ಲಪ್ಪ, ನನ್ನ ಹತ್ರ ಯಾರು ಚರ್ಚೆ ಮಾಡಿಲ್ಲ, ನನಗೆ ಗೊತ್ತಿಲ್ಲ. ಸುಮಲತಾ ಅವರೇನು ಹೇಳಿಕೆಯನ್ನ ಕೊಟ್ಟಿದ್ರು, ಅಕ್ರಮ ಗಣಿಗಾರಿಕೆಯಿಂದ KRS ಸುತ್ತಮುತ್ತ ಆಗ್ತಾ ಇರುವಂತಹ ಅಕ್ರಮ ಗಣಿಗಾರಿಕೆಯಿಂದ KRSಗೆ ಆತಂಕ ಇದೆ, ಬಿರುಕು ಬಿಟ್ಟಿದೆ ಅನ್ನೋ ಹೇಳಿಕೆಗೆ ಸಂಬಂಧಪಟ್ಟಂತೆ ಒಬ್ಬೊಬ್ಬರೇ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಮಸೂದ್ ನೀಡ್ತಾರೆ, ಲೈವ್ ಜಾಯ್ನ್ ಆಗ್ತಿದ್ದಾರೆ. ಮಸೂದ್, KRS ಬಿರುಕು ಬಿಟ್ಟಿದೆ ಅನ್ನೋ ವಿಚಾರವನ್ನ ಪ್ರಸ್ತಾಪಿಸಿ ಸುಮಲತಾ ಅವರು ಏಕಾಂಗಿ ಆದ್ರ, ಈಗ ಡಿಕೆಶಿ ಅವರು ಕೂಡ ಮೊದಲ ರಿಯಾಕ್ಷನ್ ಕೊಟ್ಟಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ವಿದ್ಯಾ, ಮಂಡ್ಯದ ವಿಚಾರ ಇನ್ನೂ ಕೂಡ ಬಗೆಹರಿತಾನೆ ಇಲ್ಲ, ಇನ್ನೂ ಕೂಡ ಮುಂದುವರಿತಾ ಇರುವಂಥದ್ದು. ಈ ಮಧ್ಯೆ ನಿನ್ನೆ ಕುಮಾರಸ್ವಾಮಿ ಅವರು ಕದನ ವಿರಾಮ ಘೋಷಣೆ ಮಾಡಿದ್ದಾರೆ. ಅವರ ಪಕ್ಷದ ಕಾರ್ಯಕರ್ತರಿಗೆ, ನಾಯಕರಿಗೆ, ಮುಖಂಡರಿಗೆ ಮಾತನಾಡಬೇಡಿ, ನಾವು ಹೋರಾಟ ಮಾಡಬೇಕಂತ ವಿಚಾರ ಬೇರೆ ಇದೆ ಅನ್ನುವ ಮೂಲಕ ಒಂದು ರೀತಿಯಲ್ಲಿ ಫುಲ್ ಸ್ಟಾಪ್ ಹಾಕಿದ್ದಾರೆ ವಿವಾದಕ್ಕೆ. ಆದರೆ ಸುಮಲತಾ ಅವರು ಸುಮ್ಮನೆ ಇರ್ತಿಲ್ಲ. ಅವರು ನೆನ್ನೆನೂ ಟ್ವೀಟ್ ಮಾಡಿದ್ರು, ಇವತ್ತು ಕೂಡ ಟ್ವೀಟ್ ಮಾಡಿದ್ದಾರೆ, ನೆನ್ನೆನೂ ಹೇಳಿಕೆ ಕೊಟ್ಟಿದ್ರು, ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಆ ಮೂಲಕ ಟಾಂಟ್ಗಳನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ನನ್ನ ಹೋರಾಟ ಪಕ್ಷದ ಪರ ಅಲ್ಲ, JDS ವಿರುದ್ಧ ಅಲ್ಲ, ನನ್ನ ಹೋರಾಟ ಅಕ್ರಮ ಗಣಿಗಾರಿಕೆಗೆ ನಿಲ್ಲಿಸುವಂಥದ್ದು ನನ್ನ ಜಿಲ್ಲೆಯಲ್ಲಿ, ಹಾಗಾಗಿ ನನ್ನ ಹೋರಾಟ ನಿಲ್ಲೋದಿಲ್ಲ, ಹೋರಾಟ ಮುಂದುವರಿಸ್ತೇನೆ ಅನ್ನುವಂಥ ಹೇಳಿಕೆ ಕೊಡ್ತಾ ಇದ್ದಾರೆ. ಆ ಮೂಲಕ ಜೊತೆಗೆ ಟ್ವೀಟಲ್ಲೂ ಕೂಡ ಒಂದಷ್ಟು ಪದಗಳನ್ನು ಬಳಕೆ ಮಾಡುವ ಮೂಲಕ JDS ನಾಯಕರನ್ನ ಒಂದು ಕೆಣಕೋ ರೀತಿಯಲ್ಲಿ ಟ್ವೀಟ್ ಮಾಡ್ತಾ ಇರುವಂಥದ್ದು. ಎಲ್ಲೋ ಒಂದು ಕಡೆ
ಈ ವಿವಾದ ಅಂತ್ಯ ಆಗುವಂಥದ್ದು ಸುಮಲತಾ ಅವರಿಗೆ ಇಷ್ಟ ಇಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಮೂಡಿರುವಂಥದ್ದು. ಅವರ ಪಕ್ಷದ ಕಾರ್ಯಕರ್ತರು ಅಂಬರೀಷ್ ಸುಮಲತಾ ಅವರ ಅಭಿಮಾನಿಗಳ ಮಟ್ಟಕ್ಕೂ ಕೂಡ ವಾಜ್ಯ ಬಂದು ನಿಂತಿರುವಂಥದ್ದು. ಇವತ್ತು ಕೂಡ ಅಂಬರೀಷ್ ಅಭಿಮಾನಿಯವರು ನಿನ್ನೆ JDS ನವರು ಪ್ರೊಟೆಸ್ಟ್ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ, ಜೊತೆಗೆ JDS ನಾಯಕರು ಬೇರೆ ಬೇರೆ ಮಾತನಾಡಿದ್ರು, ಆರೋಪ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಇವತ್ತು ಅಂಬಿ ಅಭಿಮಾನಿಗಳು ಪ್ರತಿಭಟನೆ ಮಾಡಿದ್ದಾರೆ. ಇದು ನಿತ್ಯ ಹೀಗೆ ಮುಂದುವರಿತಾ ಇರುವಂಥದ್ದು. ಇಲ್ಲಿ ಒಂದು ರಾಜ್ಯ ಸರ್ಕಾರ ಅಥವಾ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಬಗೆಹರಿಸಬೇಕು, ಇಲ್ಲಾಂದ್ರೆ ಇದು ನಿಲ್ಲೋದಿಲ್ಲ, ಹೀಗೆ ಮುಂದುವರಿಯುತ್ತೆ. ಜೊತೆಗೆ ಸಂಸತ್ನಲ್ಲೂ ಕೂಡ ಇದನ್ನ ಪ್ರಸ್ತಾಪ ಮಾಡ್ತೇನೆ, ಇನ್ನೂ ಸ್ಟ್ರಾಂಗ್ ಆಗಿ ಈ ವಿಚಾರ ಪ್ರಸ್ತಾಪ ಮಾಡ್ತೇನೆ ಅನ್ನುವಂಥ ಹೇಳಿಕೆ ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ಅವರು ಮಂಡ್ಯದಲ್ಲಿ ಅಕ್ರಮ ಗಣಿಗಾರಿಕೆ ಮಾಡ್ತಾ ಇರುವಂಥದ್ದು JDS ನಾಯಕರೇ ಅನ್ನುವಂತಹ ನಂಬಿಕೆಯಲ್ಲಿ ಇರುವಂಥದ್ದು, ಬೇನಾಮಿ ಹೆಸರಲ್ಲಿ ಮಾಡ್ತಾ ಇದ್ದಾರೆ ಅಂತ ಈಗಾಗಲೇ ಆರೋಪ ಮಾಡಿದ್ದಾರೆ. ಹಾಗಾಗಿ ಏನಾದರೂ ಒಂದು ತಿಲಾಂಜಲಿ ಹಾಕಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವರು ಮುಂದುವರಿತಾ ಇರುವಂಥದ್ದು. ಆದರೆ JDS ನಾಯಕರು ಈ ನಿಟ್ಟಿನಲ್ಲಿ ಏನು ಮಾಡ್ತಾರೆ ಕಾದು ನೋಡಬೇಕಾಗಿದೆ. ಒಟ್ಟಿನಲ್ಲಿ ಹಾವು ಸಾಯ್ತಿಲ್ಲ, ಕೋಲು ಮುರಿತಿಲ್ಲ, ಜಟಾಪಟಿ ಹಾಗೆ ಮುಂದುವರೆದಿರುವಂಥದ್ದು. ಜೊತೆಗೆ ಸಾರ್ವಜನಿಕ ವಲಯದಲ್ಲಿ, ರಾಜಕೀಯ ವಲಯದಲ್ಲೂ ಕೂಡ ಇವರಿಬ್ಬರ ಈ ಸಂಘರ್ಷ ಸಾಕಷ್ಟು ಆಕ್ಷೇಪಕ್ಕೆ ಗುರಿಯಾಗಿರುವಂಥದ್ದು. ಆದರೂ ಕೂಡ ಇದು ಮುಂದುವರೆದಿರುವಂಥದ್ದು ಎಷ್ಟು ಸರಿ ಅನ್ನುವಂಥ ಪ್ರಶ್ನೆ ಕೇಳ್ಕೋಬೇಕಾಗುತ್ತೆ. ಇಬ್ಬರೂ ಕೂಡ ಸೌಹಾರ್ದಯುತವಾಗಿ ಒಂದು ಫುಲ್ ಸ್ಟಾಪ್ ಹಾಕಬೇಕು, ಇಲ್ಲ ಅಂದರೆ ಇದು ಹೀಗೆ ಮುಂದುವರಿಯುತ್ತೆ. ಜೊತೆಗೆ ಸಂಸತ್ನಲ್ಲಿ ಪ್ರಸ್ತಾಪ ಮಾಡುವ ಸಂಬಂಧಪಟ್ಟಂತೆ ಮುಂದೆ ಯಾವೆಲ್ಲ ಸ್ವರೂಪ ಪಡೆದುಕೊಳ್ಳುತ್ತೆ ಬೆಳವಣಿಗೆ ಕಾದು ನೋಡಬೇಕಾಗಿದೆ. ವಿದ್ಯಾ, ಈಗ ಸಂಸದೆಯವರ ಪರವಾಗಿ ಬೇರೆ ವಿಚಾರದಲ್ಲಿ ಅವ್ರ ಪರವಾಗಿ ನಿಂತರೂ ಕೂಡ KRS ಬಿರುಕು ಬಿಟ್ಟಿದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ಸಂಸದರಾಗ್ಲಿ ಅಥವಾ ಕಾಂಗ್ರೆಸ್ ಆಗ್ಲಿ JDS ಆಗ್ಲಿ ಯಾರು ಕೂಡ ಅವ್ರ ಸಪೋರ್ಟಿಗೆ ನಿಲ್ತಾ ಇಲ್ಲ. ಸೊ ಸುಮಲತಾ ಅವರು ಹಾಗಾದ್ರೆ ಈ ಹೇಳಿಕೆ ಕೊಟ್ಟು ಏಕಾಂಗಿ ಆದ್ರ KRS ಬಿರುಕು ಬಿಟ್ಟಿದೆ ಅನ್ನೋ ವಿಚಾರಕ್ಕೆ ಮುಖ್ಯಮಂತ್ರಿ ಆದಿಯಾಗಿ 4-5 ಜನ ಸಚಿವರು ಕೂಡ ಹೇಳಿದ್ದಾರೆ, ಬಿರುಕು ಬಿಟ್ಟಿಲ್ಲ KRS ಡ್ಯಾಮು, ಈ ಸಂಬಂಧಪಟ್ಟಂತೆ ಕಾವೇರಿ ನೀರಾವರಿ ನಿಗಮ ತಜ್ಞರು ವರದಿ ಕೊಟ್ಟಿದ್ದಾರೆ ಅಂತೆಲ್ಲ ಹೇಳಿದ್ದಾರೆ. ಆದರೂ ಕೂಡ ಸುಮಲತಾ ಅವರು ಸುಮ್ಮನೆ ಆಗ್ತಿಲ್ಲ. ಅವರ ವರ್ಷನ್ ಏನಂತಂದ್ರೆ, ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಕೇವಲ ದುರಸ್ತಿ ಸಂಬಂಧಪಟ್ಟಂತೆ ಅಲ್ಲೇನಾದರೂ ಡ್ಯಾಮೇಜ್ ಆಗಿದೆ ಅದರ ಬಗ್ಗೆ ಅಷ್ಟೇ ವರದಿ ಕೊಡ್ತಾರೆ. ಕೇಂದ್ರದ ಪರಿಸರ ಸಂಬಂಧಿತ ಸಂಸ್ಥೆಗಳೇನಿದ್ದಾವೆ ಅವು ಸರ್ಟಿಫಿಕೇಟ್ ಕೊಡಬೇಕು. ಡ್ಯಾಮ್ ಅಲ್ಲಿ ಬಿರುಕಿಲ್ಲ ಅಂತ ಕೇಂದ್ರದ ಪರಿಸರ ಸಂಬಂಧಿತ ಸಂಸ್ಥೆಗಳು ಸರ್ಟಿಫಿಕೇಶನ್ ಕೊಟ್ಟರೆ ಮಾತ್ರ ಬಿರುಕಿಲ್ಲ ಅನ್ನುವಂಥದ್ದು ಅಧಿಕೃತ ಆಗುವಂಥದ್ದು. ಆದರೆ ಸದ್ಯ ಅಲ್ಲಿ ಅಕ್ರಮ ಗಣಿಗಾರಿಕೆ ಏನಿದೆ ಅದರಿಂದ ಆತಂಕ ಇದ್ದೇ ಇದೆ. ಹಾಗಾಗಿ ಒಂದು ಇನ್ವೆಸ್ಟಿಗೇಷನ್ ಮಾಡಿಸಬೇಕು ಅನ್ನುವಂತಹ ಆಗ್ರಹ ಅವ್ರದ್ದು. ಈಗ ಸಂಸತ್ನಲ್ಲಿ ಅವರು ಪ್ರಸ್ತಾಪ ಮಾಡಿ ಏನು ಆಗ್ರಹ ಮಾಡ್ತಾರೆ ಕಾದು ನೋಡಬೇಕಾಗುತ್ತೆ. ಏನಾದರೂ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡುತ್ತಾ ಈ ವಿಚಾರದಲ್ಲಿ ಕಾದು ನೋಡಬೇಕಾಗುತ್ತೆ. ಆದರೆ ಅಕ್ರಮ ಗಣಿಗಾರಿಕೆ ವಿಚಾರದಲ್ಲಿ ಈ ಒಂದು ಜಟಾಪಟಿ ಸಂಘರ್ಷ ಹೋರಾಟ ಯಾವತ್ತೂ ಕೂಡ ಯಾವ ಜಿಲ್ಲೆಯಲ್ಲೂ ಕೂಡ ತಾರ್ಕಿಕ ಅಂತ್ಯ ಮುಟ್ಟಿಲ್ಲ. ಹಾಗಾಗಿ ಸುಮಲತಾ ಅವರ ಹೋರಾಟ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಕಾದು ನೋಡಬೇಕಾಗಿದೆ. ವಿದ್ಯಾ, ಧನ್ಯವಾದ ಮಸೂದ್ ತಮ್ಮೆಲ್ಲ ಮಾಹಿತಿಗೆ.